ನಮಸ್ಕಾರ, ಗುಡ್ ಮಾರ್ನಿಂಗ್. 3 ಬಿಗ್ ಬ್ರೇಕಿಂಗ್ ನ್ಯೂಸ್ ಗೆ ಸ್ವಾಗತ. ನಾನು ಪೃಥ್ವಿರಾಜ್, ಹಾರ್ನಹಳ್ಳಿ. ರಾಜ್ಯದಲ್ಲಿ ಕಳೆದ 2 ತಿಂಗಳಿಂದಲೂ ಕೂಡ ಧರ್ಮಯುದ್ಧ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದನ್ನ ಗಮನಿಸ್ತಾ ಇದ್ದೀರ. ದಿನವೊಂದಕ್ಕೆ ಹೊಸ ಹೊಸ ವಿಚಾರಗಳನ್ನ ಇಟ್ಕೊಂಡು ಅದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿಯಾನಗಳು ಕೂಡ ನಡೀತಾ ಇದೆ. ಅದು ಮೊದಲನೇದಾಗಿ ಶುರುವಾಗಿದ್ದು ಹಿಜಬ್ನ ವಿಚಾರ. ಅದಾದ್ಮೇಲೆ ಹಿಂದೂಯೇತರರಿಗೆ ಅವಕಾಶ ಮಾಡಿಕೊಡಬಾರ್ದು, ಹಿಂದೂ ದೇವಸ್ಥಾನಗಳಲ್ಲಿ ಭಗವದ್ಗೀತೆ ವಿಚಾರ ಕೂಡ ಮುನ್ನೆಲೆಗೆ ಬಂತು. ಅದರ ಜೊತೆಗೆ ಟಿಪ್ಪು ಸುಲ್ತಾನ್ ಪಟ್ಟಿಯ ಪರಿಷ್ಕರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ವಾಗ್ವಾದ ನಡೀತು. ಅದಾದ್ಮೇಲೆ ಹಲಾಲ್ ವಿಚಾರ ಆಯಿತು. ಈಗ ಮತ್ತೊಂದು ವಿವಾದ, ಮ್ಯಾಂಗೋ ವಿಚಾರದ ನಂತರ ಇದೀಗ ಮುಸ್ಲಿಮರು ಕೆತ್ತನೆ ಮಾಡಿದಂತ ವಿಗ್ರಹಗಳಿಗೆ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಮುಸ್ಲಿಮರು ಕೆತ್ತಿದಂತ ವಿಗ್ರಹಗಳ ಪ್ರತಿಷ್ಠಾಪನೆಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಇನ್ನು ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಚ್ಚಾಡಬೇಕೋ ಗೊತ್ತಿಲ್ಲ. ಮೇಲುಕೋಟೆಯಲ್ಲಿ ಶುರುವಾಗಿದೆ ಹೊಸ ಅಭಿಯಾನ. ಚಲುವನಾರಾಯಣ ಸ್ವಾಮಿ ದೇಗುಲದ ಸ್ಥಾನಿಕ ಶ್ರೀನಿವಾಸನ್ ನೇತೃತ್ವದಲ್ಲಿ ಈ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಮುಸ್ಲಿಮರು ಹಿಂದೂ ದೇವರ ವಿಗ್ರಹವನ್ನ ಕೆತ್ತನೆ ಮಾಡುವುದಕ್ಕೆ ಶ್ರೀನಿವಾಸನ್ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಮುಸ್ಲಿಮರು ಹಿಂದೂ ದೇವರುಗಳ ವಿಗ್ರಹವನ್ನ ಕೆತ್ತನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸ್ತ್ರದ ಪ್ರಕಾರ ವಿಶ್ವಕರ್ಮ ಜನಾಂಗದ ಮೂರ್ತಿಯನ್ನ ಕೆತ್ತನೆ ಮಾಡಬೇಕು, ರಾಜ್ಯದಾದ್ಯಂತ ಪ್ರವಾಸವನ್ನ ಮಾಡಿ ಈ ಬಗ್ಗೆ ಅರ್ಚಕರಲ್ಲಿ ಮನವಿಯನ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ ಮೇಲುಕೋಟೆ ದೇಗುಲದ ಸ್ಥಾನಿಕ ಶ್ರೀನಿವಾಸನ್ ಹೇಳಿಕೆ. ಇದು ಮುಸ್ಲಿಮರು ಹಿಂದೂ ದೇವರುಗಳ ವಿಗ್ರಹಗಳನ್ನ ಕೆತ್ತನೆ ಮಾಡಬಾರದು ಅಂತ ಹೊಸದಾದಂತ ಅಭಿಯಾನ ಇದು. ಇಷ್ಟು ದಿನ ಬೇರೆ ಬೇರೆ ರೀತಿಯಾದಂತಹ ಅಭಿಯಾನಗಳನ್ನ ಗಮನಿಸಿದ್ವಿ, ಈಗ ಮತ್ತೊಂದು ರೀತಿಯಾದಂತಹ ಅಭಿಯಾನ. ಇದು ಮತ್ತೊಂದು ಸುತ್ತಿನ ಚರ್ಚೆಗೆ, ವಿವಾದಕ್ಕೆ ಕಾರಣ ಆಗುತ್ತೆ. ಇನ್ನು ಎಷ್ಟು ದಿನ ಇದೇ ರೀತಿಯಾಗಿ ರಾಜ್ಯದಲ್ಲಿ ಕೋಮು ಸಂಘರ್ಷಗಳು ಮುಂದುವರಿತಾ ಹೋಗುತ್ತೆ ಏನೋ ಗೊತ್ತಿಲ್ಲ. ಪ್ರತಿದಿನ ಪ್ರತಿ ಕ್ಷಣಕ್ಕೂ ಕೂಡ ಒಂದೊಂದು ರೀತಿಯಾದಂಥ ಅಭಿಯಾನ ಶುರು ಮಾಡ್ತಾ ನಾವು ಬೇರೆ ಅವ್ರು ಬೇರೆ ಅಂತ ಕೋಮು ಸಂಘರ್ಷ ಮುಂದುವರಿತಾ ಇದೆ. ಅದೀಗ ವಿಗ್ರಹದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಎಂಟ್ರಿ ಕೊಡ್ತಾ ಇರುವಂಥದ್ದು. ಮುಸ್ಲಿಮರು ಕೆತ್ತಿದಂಥ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಬಾರ್ದು, ಅದನ್ನು ಕೊಂಡ್ಕೊಳ್ಬಾರ್ದು ಅಂತ ಅದನ್ನು ಮೇಲ್ಕೋಟೆಯ ಶ್ರೀನಿವಾಸನ್ ಅವರು ಅಭಿಯಾನ ಶುರು ಮಾಡ್ತಾ ಇದ್ದಾರೆ. ಎಲ್ಲ ಅರ್ಚಕರ ಬಳಿ ಹೋಗಿ ಅವರು ಮನವಿಯನ್ನು ಮಾಡಿಕೊಳ್ತಾರಂತೆ. ನಮ್ಮ ಶಾಸ್ತ್ರ ಸಂಪ್ರದಾಯ ಮೊದಲಿಂದನೂ ಭಾರತೀಯ ಸಂಸ್ಕೃತಿಗಳಲ್ಲಿ ಶಾಸ್ತ್ರವೇ ಆಧಾರವಾಗಿದೆ. ಹಾಗಾಗಿ ಬ್ರಾಹ್ಮಣರೇ ಪೂಜೆ ಮಾಡಬೇಕು, ವಿಶ್ವಕರ್ಮರೇ ಆ ಮೂರ್ತಿಯನ್ನು ಕೆತ್ತಬೇಕು, ಗೌಡರೇ ಅದನ್ನು ನಿರ್ವಹಣೆ ಮಾಡಬೇಕು, ಇದೆಲ್ಲವೂ ಕೂಡ ಹೇಳಿರುವಂಥದ್ದು ವಿಧಿವತ್ತಾಗಿ. ಅವತ್ತಿನ ಕಾಲದಲ್ಲಿ ಕ್ಷತ್ರಿಯರು ಇದ್ದುದರಿಂದ ಅವರು ಅದನ್ನು ನಿರ್ವಹಣೆ ಮಾಡ್ತಾಯಿದ್ರು. ಇವತ್ತಿನ ಎಲ್ಲ ಊರಿನಲ್ಲಿ ಯಜಮಾನರು ಕೂಡ ಗೌಡರೇ ಆಗಿರೋದ್ರಿಂದ ಗೌಡರೇ ಅದನ್ನು ನಿರ್ವಹಣೆಯನ್ನು ಮಾಡ್ತಾಯಿದ್ರು. ಇದರ ಮಧ್ಯದಲ್ಲಿ ವ್ಯಾಪಾರಕ್ಕಾಗಿ ನಾನು ಎಲ್ಲವನ್ನೂ ಮಾಡ್ತೀನಿ, ಎಲ್ಲ ರೀತಿಯಾದಂಥ ಕರ್ಮಗಳನ್ನು ಮಾಡ್ತೀನಿ ಅಂಥೇಳಿ ಬೇರೆ ಅನ್ಯ ಸಮುದಾಯದವರು ಅಂದರೆ ಮುಸ್ಲಿಮ್ ಅವರು ಬಂದು ಅರ್ಶಿನ ಕುಂಕುಮ ಮಾರೋದು ಅವರೇ ಆಗಿರ್ತಾರೆ, ಗಂಧದ ಕಡ್ಡಿನೂ ಅವರೇ ಮಾರ್ತಾರೆ, ದೇವತಾ ವಿಗ್ರಹವನ್ನು ಅವರೇ ಕೆತ್ತುತ್ತಾರೆ, ಎಲ್ಲವನ್ನೂ ಅವರೇ ಮಾಡೋದಾದರೆ ಇಲ್ಲಿ ವ್ಯವಸ್ಥೆಯನ್ನು ನಮ್ಮ ಅಂದರೆ ನಮ್ಮ ವ್ಯವಸ್ಥೆಗೆ ನಾವು ಯಾರ ಹತ್ರ ಹೋಗಬೇಕು, ಸಮಾಜವನ್ನು ಯಾವ ರೀತಿ ತಗೊಂಡು ಹೋಗ್ತಾ ಇದ್ದೀರಿ, ಇದನ್ನು ನಾವು ಏನು ಸಂಪ್ರದಾಯ ಬಂದಿದೆ ಶಾಸ್ತ್ರ ಪ್ರಕಾರ ಓದ್ಕೊಂಡಿದ್ದಾರೆ ಅವರು, ದಶದಾಲದಲ್ಲಿರಬೇಕಾ ಅಥವಾ ಸಮತಾಲದಲ್ಲಿರಬೇಕಾ, ಎಷ್ಟು ಅಂಗುಲ ಬೇಕು, ಅದಕ್ಕೆ ಶಾಸ್ತ್ರ ಏನು ಹೇಳುತ್ತೆ, ಶೈವ ಶಾಕ್ತ ವೈಷ್ಣವ ಈ ಪದ್ಧತಿಗಳನ್ನು ಹೆಂಗೆ ಅನುಗುಣವಾಗಿ ಅವ್ರ ಕೆತ್ತನೆಯನ್ನು ಮಾಡಬೇಕು ಅನ್ನೋದು ವಿಶ್ವಕರ್ಮ ಜನಾಂಗದವ್ರಿಗೆ ಅವ್ರ ಪರಂಪರೆಯಿಂದ ಗೊತ್ತವ್ರಿಗೆ. ಇನ್ನು ಮುಂದೆ ಕರ್ನಾಟಕದಾದ್ಯಂತ ಎಲ್ಲ ಪುರೋಹಿತರಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ, ಮುಂದೆ ಪ್ರತಿಷ್ಠೆ ಆಗಬಹುದಾದಂತಹ ದೇವಾಲಯಗಳ ಆ ಮೂರ್ತಿಯನ್ನಾಗಲಿ ಅಥವಾ ದೇವಾಲಯದ ಕಾರ್ಯಗಳನ್ನಾಗಲಿ ಮುಸ್ಲಿಮ್ ಅವ್ರ ಹತ್ರ ಮಾಡಿಸ್ಬಾರ್ದು, ಆ ಮಾಡಿಸಿದ್ದನ್ನು ತಗೋಬಾರ್ದು ಅನ್ನೋ ಒಂದು ಮನವಿಯನ್ನು ನಾನು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಎಲ್ಲದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಮಂಡ್ಯದ ಪ್ರತಿನಿಧಿ ಸುನಿಲ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಸುನಿಲ್, ಗಮನಿಸ್ತಾ ಇದ್ದೀವಿ ರಾಜ್ಯದಲ್ಲಿ ಮತ್ತೊಂದು ರೀತಿಯಾದಂತ ವಿವಾದ ಚರ್ಚೆಗೆ ಗ್ರಾಸವಾಗ್ತಾ ಇರುವಂಥದ್ದು, ಅದು ಮುಸ್ಲಿಮರು ಕೆತ್ತಿದಂತ ವಿಗ್ರಹಗಳನ್ನ ತೆಗೆದುಕೊಳ್ಬಾರ್ದು, ದೇವಸ್ಥಾನಗಳಲ್ಲಿ ಪ್ರತಿಷ್ಠಾಪನೆ ಮಾಡಬಾರ್ದು ಅಂತ. ಈ ಇದು ಮತ್ತೊಂದು ವಿವಾದಕ್ಕೆ ಕಾರಣವಾಗ್ತಾ ಇದೆ. ಯಾವ ರೀತಿಯಾಗಿ ಅಭಿಯಾನ ಶುರುವಾಗ್ತಾ ಇದೆ, ಮಂಡ್ಯದಲ್ಲಿ ಮುಸ್ಲಿಂನ ಈ ಕೆತ್ತನೆ ಮಾಡುವಂಥವ್ರು ಇದ್ದಾರಾ? ಪೃಥ್ವಿ, ಮೊದಲನೇದಾಗಿ ಮಂಡ್ಯದಲ್ಲಿ ಯಾವುದೇ ಮುಸ್ಲಿಂ ಕೆತ್ತನೆಯನ್ನ ಅಂದ್ರೆ ವಿಗ್ರಹವನ್ನ ಕೆತ್ತನೆ ಮಾಡ್ತಕ್ಕಂತ ಮುಸ್ಲಿಮರು ಯಾರು ಕೂಡ ಮಂಡ್ಯದಲ್ಲಿ ಇಲ್ಲ. ಮಂಡ್ಯದಲ್ಲಿ ಇರ್ತಕ್ಕಂಥದ್ದು ವಿಶ್ವಕರ್ಮರು ಮಾತ್ರ ಕೆತ್ತನೆಯನ್ನ ಮಾಡ್ತಕ್ಕಂಥದ್ದು. ಆದ್ರೆ ಇಲ್ಲಿ ಉದ್ಭವ ಆಗ್ತಾ ಇರ್ತಕ್ಕಂಥದ್ದು ಈ ವಿವಾದ ಏನು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಏನ್ ಹೇಳಿದ್ರು, ಮೂರ್ತಿಯನ್ನ ಮುಸ್ಲಿಮರೇ ಕೆತ್ತುತ್ತಾರೆ ಅಂತಕ್ಕಂತ ಏನು ಹೇಳಿಕೆಯನ್ನ ಕೊಟ್ಟಿದ್ರು. ಇದಾದ ಬಳಿಕ ಈಗ ಮೂರ್ತಿಯನ್ನ ಏನು ಹಿಂದೂಗಳೇ ಕೆತ್ತನೆ ಮಾಡ್ಬೇಕು ಅಂತಕ್ಕಂತ ಆಗ್ರಹವನ್ನ ಮೇಲುಕೋಟೆಯ ಶ್ರೀನಿವಾಸನ್ ಗುರುಜಿ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಏನು ಕುಮಾರಸ್ವಾಮಿ ಅವರ ಹೇಳಿಕೆ ಬಳಿಕ ಈ ಒಂದು
ವಿವಾದ ಉತ್ಕೊಳ್ತಾ ಇರ್ತಕ್ಕಂಥದ್ದು, ಏನ್ ವ್ಯಾಪಾರಕ್ಕೆ ನಿರ್ಬಂಧ ಆಯ್ತು, ಹಲಾಲ್ ಕಟ್ಟಾಯ್ತು, ಜೊತೆಗೆ ಏನ್ ಅಜಾನ್ ಕೂಗುವ ವಿಚಾರವೂ ಕೂಡ ಆಯ್ತು. ಈಗ ಮೂರ್ತಿಯನ್ನ ಹಿಂದೂಗಳೇ ಕೆತ್ತನೆ ಮಾಡ್ಬೇಕು, ಶಾಸ್ತ್ರೋಕ್ತವಾಗಿ ಅಂದ್ರೆ ಮೂರ್ತಿಯನ್ನ ಕೆತ್ತಬೇಕಾದ್ರೆ ವಿಧಿ ವಿಧಾನಗಳಿದೆ, ಹೀಗೆ ಕೆತ್ತನೆ ಮಾಡ್ಬೇಕು ಅಂತಿದೆ. ಹೀಗಾಗಿ ಹಿಂದೂಗಳೇ ಕೆತ್ತನೆಯನ್ನ ಮಾಡ್ಬೇಕು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಮುಸ್ಲಿಮರು ಮೂರ್ತಿಯನ್ನ ಕೆತ್ತನೆ ಮಾಡಬಾರ್ದು. ಇದ್ರ ಬಗ್ಗೆ ಒಂದು ಅಭಿಯಾನವನ್ನ ಅಂದ್ರೆ ಏಪ್ರಿಲ್ 15ನೇ ತಾರೀಕಿನಿಂದ ಶ್ರೀನಿವಾಸನ್ ಗುರುಜಿ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಅಭಿಯಾನವನ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಶ್ರೀನಿವಾಸನ್ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಪೃಥ್ವಿ ಸುನೀಲ್, ಅಲ್ಲಿ ಮಂಡ್ಯದಲ್ಲಿ ಇದರ ಮುಸ್ಲಿಂ ವ್ಯಾಪಾರಿಗಳು ಅಥವಾ ಈ ಕೆತ್ತನೆ ಮಾಡುವಂಥವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರ ಈ ಶ್ರೀನಿವಾಸನ್ ಅವರು ಹೇಳಿಕೆ ಕೊಟ್ಟಾದ್ಮೇಲೆ? ಪೃಥ್ವಿ, ಮಂಡ್ಯದಲ್ಲಿ ಯಾರೇ ಯಾವುದೇ ಮುಸ್ಲಿಂ ಕೆತ್ತನೆ ಮಾಡ್ತಕ್ಕಂತ ಅಂದ್ರೆ ವಿಗ್ರಹವನ್ನ ಕೆತ್ತನೆ ಮಾಡ್ತಕ್ಕಂತ ಮುಸ್ಲಿಮರು ಯಾರು ಕೂಡ ಮಂಡ್ಯದಲ್ಲಿ ಇಲ್ಲ. ಆದ್ರೆ ವ್ಯಾಪಾರಿಗಳಿದ್ದಾರೆ ಮೇಲ್ಕೋಟೆಯಲ್ಲೂ ಕೂಡ ಸಹ, ಮುಸ್ಲಿಂ ವ್ಯಾಪಾರಿಗಳು ಅಂದ್ರೆ ಹೂವನ್ನ ಮಾರಾಟ ಮಾಡುವಂತವ್ರು, ಕಾಯನ್ನ ಮಾರಾಟ ಮಾಡುವಂತವ್ರು, ಇಂತಹ ವ್ಯಾಪಾರ ಮಾಡುವಂತವ್ರು ಮುಸ್ಲಿಮರು ಇದ್ದಾರೆ. ಅದೇ ಮೂರ್ತಿಯನ್ನ ಕೆತ್ತನೆ ಮಾಡ್ತಕ್ಕಂಥವ್ರು ಮಂಡ್ಯದಲ್ಲಿ ಇಲ್ಲ. ಪೃಥ್ವಿ, ಓಕೆ, ಥ್ಯಾಂಕ್ ಯು ಸುನಿಲ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಶ್ರೀನಿವಾಸನ್ ಅವರೇ ಸ್ವತಃ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್. ಈ ಅಭಿಯಾನ ಯಾವ ಕಾರಣಕ್ಕೆ ಆಕ್ಚುಲಿ ನೀವು ಶುರು ಮಾಡ್ತಿರುವಂಥದ್ದು ಯಾವ ಕಾರಣಕ್ಕೆ? ಈ ಸಂದರ್ಭದಲ್ಲೇ ಸಾಕಷ್ಟು ವಿಚಾರಗಳು ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಯಾಕೆ ಬಂತು ಅಂತ? ಇಲ್ಲ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣ ಅವರು ಒಂದು ಪ್ರಸ್ತಾಪವನ್ನು ಮಾಡ್ತಾರೆ, ಮುಸ್ಲಿಮರು ವಿಗ್ರಹ ಕೆತ್ತನೆಯನ್ನ ಮತ್ತು ದೇವಾಲಯದ ನಿರ್ಮಾಣವನ್ನ ಮಾಡ್ಕೊಡ್ತಾ ಇದ್ದಾರೆ, ಅದನ್ನೇನ್ ತಡಿತೀರಿ ಅಂತ ಕೇಳ್ತಾ ಇದ್ದಾರೆ. ಅದನ್ನ ತಡಿಬೇಕು ಅನ್ನೋ ಉದ್ದೇಶದಿಂದ ಇದನ್ನ ನಾವು ಅಭಿಯಾನವನ್ನು ಮಾಡ್ತಾ ಇಲ್ಲ, ಆದ್ರೆ ಅವರ ಹತ್ರ ತಗೋಬಾರದು ಅನ್ನೋ ಒಂದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಒಂದು ಸಿಸ್ಟಮ್ ಇದೆ, ವಿಗ್ರಹಾರಾಧನೆಯನ್ನು ಮಾಡಬೇಕಾದ್ರೆ ಅದು ವಿಶ್ವಕರ್ಮರೇ ಮಾಡಿ ಅವರು ಅವರ ಶಾಸ್ತ್ರವನ್ನ ಅಧ್ಯಯನವನ್ನು ಮಾಡಿಕೊಂಡು ಶೈವ ಶಾಕ್ತ ವೈಷ್ಣವ ಸಮತಾಲವ ಈ ರೀತಿ ಮೂರ್ತಿಯ ಕೆತ್ತನೆಯ ಒಂದು ವಿಷಯದಲ್ಲಿ ಅನೇಕ ವರ್ಷಗಳ ಕಾಲ ಅಧ್ಯಯನವನ್ನು ಮಾಡಿಕೊಂಡು ಸಾವಿರಾರು ವರ್ಷಗಳಿಂದ ಅವರೇ ಮಾಡ್ತಾ ಇದ್ದಾರೆ. ಅವರ ಹತ್ರನೇ ಎಲ್ಲರೂ ತಗೊಂಡು ಪ್ರತಿಷ್ಠೆಯನ್ನು ಮಾಡಿ ಜನಕಲ್ಯಾಣಕ್ಕಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ಒಂದು ವಾಡಿಕೆ ಇದೆ. ನಮ್ಮ ಧರ್ಮದ ಮೇಲೆ ನಂಬಿಕೆನೇ ಇಲ್ಲದೆ ಇದ್ದವರು ಅವರು ಕೆತ್ತನೆಯನ್ನು ಮಾಡಿ ಕೊಟ್ರೆ ಎಷ್ಟ್ರ ಮಟ್ಟಿಗೆ ಇದು ಸರಿ? ಶಾಸ್ತ್ರಕ್ಕೆ ಬಾಹಿರವಾದಂಥದ್ದು ಆ ವಿಷಯ. ಹಾಗಾಗಿ ಇದನ್ನ ಅವೇರ್ನೆಸ್ ತಂದು ಎಲ್ಲ ಪುರೋಹಿತರಲ್ಲಿ ಮತ್ತು ಎಲ್ಲ ಸಮುದಾಯದಲ್ಲಿ ನಾವು ಮನವಿಯನ್ನು ಮಾಡಿಕೊಂಡು ಒಂದು ಅಭಿಯಾನದ ರೀತಿಯಲ್ಲಿ ಇದನ್ನ ತಗೊಂಡು ಹೋಗಿ ಈ ಮೂರ್ತಿಯನ್ನ ವಿಶ್ವಕರ್ಮ ಜನಾಂಗದವರು ಅಥವಾ ಹಿಂದೂ ಧರ್ಮದಲ್ಲಿ ಯಾರಾದ್ರೂ ಮಾಡ್ಲಿ, ಅದನ್ನ ದೇವರ ಮೇಲೆ ನಂಬಿಕೆ ಇದ್ದಂತವ್ರು ಯಾರು ಬೇಕಾದ್ರೂ ಮಾಡ್ಲಿ, ಜೊತೆಗೆ ವಿಶ್ವಕರ್ಮರಿಗೆ ಆದ್ಯತೆ ಇರೋದ್ರಿಂದ ಅವರೇ ಮಾಡಿದ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ. ವಿಶ್ವಕರ್ಮದವ್ರು ಬಿಟ್ಟು ಹಿಂದೂಗಳು ಯಾರೇ ನಂಬಿಕೆ ಇದ್ದಂತವ್ರು ಕೆತ್ತನೆ ಮಾಡ್ಲಿ ಅಂದ್ರೆ ಈ ಮುಸ್ಲಿಮರಿಗೂ ಕೂಡ ನಂಬಿಕೆ ಇರುವಂತವ್ರು ಕೆತ್ತನೆ ಮಾಡೋದ್ರಲ್ಲಿ ತಪ್ಪೇನಿದೆ ಸರ್? ಅದು ಧರ್ಮ ಬಾಹಿರವಾಗುತ್ತೆ. ಈಗ ನೀವು ಆಯ್ತಪ್ಪ, ಈಗ ವಿಷ್ಣುವಿಗೋ ಅಥವಾ ಶಿವನಿಗೋ ಅರ್ಪಿಸಿದಂತ ಪ್ರಸಾದವನ್ನ ಅವ್ರಿಗೆ ತಗೊಳ್ಳಿ ಅಂತ ಹೇಳಿ ಅವರ, ಆದ್ರೆ ಹಿಂದೂ ಧರ್ಮದ ಯಾರು ಬೇಕಾದ್ರೂ ತಗೊಳ್ತಾರಲ್ಲ, ಅವ್ರು ತಗೊಳಕ್ ಹೇಳಿ ಸರ್. ಹಾಗೆ ಮಾತನಾಡ್ತೀನಿ, ನಮ್ ಜೊತೆ ಮೂರ್ತಿ ಕೆತ್ತನೆ ಮಾಡುವಂತ ಸೈಯದ್ ಮುನ್ನಾವರ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸೈಯದ್ ಅವರೇ. ನಮಸ್ಕಾರ. ಮುಸ್ಲಿಮರು ಮೂರ್ತಿ ಕೆತ್ತನೆ ಮಾಡುವಂತದ್ದನ್ನ ಪ್ರತಿಷ್ಠಾಪನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಿಂದೂ ದೇವರುಗಳ ಮೂರ್ತಿಯನ್ನ ಕೆತ್ತುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೆಗೆದುಕೊಳ್ಬೇಡಿ ಅನ್ನುವಂತ ಅಭಿಯಾನ ಶುರುವಾಗ್ತಾ ಇದೆ ಮಂಡ್ಯದಿಂದ, ಏನ್ ಹೇಳಿಕ್ ಬಯಸ್ತೀರಾ? ತೆಗೆದುಕೊಳ್ಬೇಡಿ, ಮುಸ್ಲಿಮರು ಕೆತ್ತುವಂತ ಹಿಂದೂ ದೇವರುಗಳ ಮೂರ್ತಿಯನ್ನ ತೆಗೆದುಕೊಳ್ಬೇಡಿ ಅಂತ? ಇಲ್ಲ ಸರ್, ಅಂತದೇನಿಲ್ಲ, ಎಲ್ಲ ಅವ್ರ ಇದು ನಮ್ ಕಲ್ಲಾನು ನಮ್ ಆಚಾರ ನಮ್ ಕಲಾನು ಇದ್ದಿ ಬುದ್ಧಿ ಎಲ್ಲ ನಾವು ಸ್ವಲ್ಪ ರಫ್ ನಾವು ಮಾಡ್ಕೊಂತೀರಿ, ಅವರೇ ಕಲಿಸೋದು, ಅವರೇ ಡ್ರಾಯಿಂಗ್ ನಮ್ ಆಚಾರ ಇದೆ, ಆಮೇಲೆ ಎಲ್ಲ ಲಾಸ್ಟ್ ಫಿನಿಶಿಂಗ್ ಎಲ್ಲ ಅವರೇ ಮಾಡ್ಕೊಂತಾರ ಸರ್. ನೀವು ರಫ್ ಆಗೊಂದು ಕೆತ್ಬಿಟ್ ಕೊಡ್ತೀರಾ? ತುಂಬಾ ಜನ ಇದಾರೆ ಮುಸ್ಲಿಂ ಜನಾಂಗದವರು ಆ ಧರ್ಮದವರು ಹಿಂದೂ ದೇವರುಗಳ ಮೂರ್ತಿಗಳನ್ನ ಕೆತ್ತುವಂತವ್ರು. ಈಗ ಈ ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ನೀವ್ ಅಂದ್ರೆ ಈಗಷ್ಟೇ ಮಾತನಾಡಿಸ್ತಾ ಇದ್ದೇನೆ, ಮೇಲ್ಕೋಟೆಯಲ್ಲಿ ಅಭಿಯಾನ ಶುರುವಾಗಿದೆ, ಶ್ರೀನಿವಾಸನ್ ಅವರು ಕೂಡ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹಿಂದೂ ದೇವರುಗಳ ಮೂರ್ತಿಯನ್ನ ಕೆತ್ತುವಂತವ್ರು ವಿಶ್ವಕರ್ಮದವರು ಆಗಿರ್ಬೇಕು, ಅವ್ರು ಕೆತ್ತುವಂತ ಮೂರ್ತಿಗಳನ್ನೇ ತೆಗೆದುಕೊಳ್ಬೇಕು, ಶಾಸ್ತ್ರೋಕ್ತವಾಗಿ ಇದು ಕೂಡ ಮೆನ್ಷನ್ ಆಗಿದೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ರು.
ಅದೇನಿಲ್ಲ ಸರ್, ಎಲ್ಲಾ ಊರ್ದ ಕೆಲ್ಸ ಅಲ್ಲಾನು, ಅದೇ ನಾವ್ ರಫ್ ರಫ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಲಾಸ್ಟ್ ಫಿನಿಶಿಂಗ್ ಎಲ್ಲ ಅವರೇ ಕೊಟ್ಕೊಂತಾರ ಸರ್. ಅದು ಪೂಜೆ ಗೀಜೆ ಎಲ್ಲ ಅವರೇ ಮಾಡ್ಕೊಂತಾರ. ನಾವ್ ಸುಮ್ಗೆ ಪೀಸ್ ವರ್ಕ್ ಕೂಲಿ ಹಂಗೆ ನಾವ್ ಓದ್ತೀವಿ. ಶ್ರೀನಿವಾಸನ್ ಅವರೇ ಸಂಪರ್ಕದಲ್ಲಿ ಇದೀರಾ? ಹೌದೌದು, ಹೇಗೆ ಕೇಳಿಸ್ತಾ ಇದೆಯಾ ಸರ್ ಅವ್ರ ಮಾತುಗಳು? ಕೇಳಿಸ್ತಾ ಇದೆ. ನಾವೀಗ ಈಗ ನೇತ್ರೋನ್ಮಿಲನ ಅಂತ ಹೇಳ್ತೀವಿ, ಇದು ಅವರೇ ಮಾಡ್ಬೇಕಾದಂತದ್ದು. ಯಾರು ವಿಶ್ವಕರ್ಮ ಜನಾಂಗದವರೇ ಅದನ್ನ ರೂಢಿ ಮಾಡಿಕೊಂಡು ಮಾಡ್ತಾ ಇರುವಂತದ್ದು. ಬಟ್ ಬೇರೆಯವರಿದೆ ಅವಕಾಶ, ಈಗ ಅವ್ರಿಗೆ ಪ್ರಾಕ್ಟೀಸ್ ಆಗ್ತಾ ಇದೆ. ನಿಮ್ಮ ಅವರ ಹೆಸರೇನು ಹೇಳಿದ್ರಿ? ಸೈಯದ್ ಮುನಾ. ಅವ್ರಿಗೆ, ಸೈಯದ್ ಮುನಾ ಅವ್ರಿಗೆ ಪ್ರಾಕ್ಟೀಸ್ ಆಗ್ತಾ ಇದೆ, ನೆಕ್ಸ್ಟ್ ಅವರೇ ಮುಂದಕ್ ಬರ್ತಾರೆ. ಹಂಗಾಗಿ ಅದು ನಮ್ಮ ದೇವತೆಗಳನ್ನ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಇದು ಬಾಹಿರ ಅಂತ ಹೇಳ್ತೇವೆ. ಹಂಗಾಗಿ ಇದನ್ನ ನಾವು ಒಪ್ಪಕ್ ಸಾಧ್ಯವಿಲ್ಲ. ಇವ್ರ ಅವ್ರ ಕೂಲಿಗಾಗಿ ಅಂತ ಹೇಳಿದ್ರೆ ಎಲ್ಲ ವರ್ಗದ ಎಲ್ಲ ಜನರ ಜೊತೆಲೂ ಅವರು ಕೂಲಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಕೂಲಿ ಸಿಗುತ್ತೆ ಅಂತ ಹೇಳಿ ಎಲ್ಲದನ್ನು ಮಾಡ್ಕೊಂಡು ಬರ್ತಾ ಇದಾರೆ. ಆದ್ರೆ ಅದನ್ನ ನಾವು ಒಪ್ಪಬೇಕು ಅನ್ನುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ? ನೀವು ಸಮಾನತೆಯನ್ನ ನಮಗೆ ಹೇಳ್ತಾ ಇದ್ದೀರಿ, ಯಾಕೆ ಅವ್ರಿಗೆ ಹೇಳ್ತಾ ಇಲ್ಲ? ಸಮಾನವಾಗಿರಿ, ಸಮಾನವಾಗಿರಿ, ಸೌಹಾರ್ದವಾಗಿರಿ ಅಂತ ನಮ್ಮ ಮಾತ್ರ ಹೇಳ್ತಾ ಇದ್ರಲ್ಲ, ಅವ್ರಿಗೆ ಯಾಕೆ ಹೇಳ್ತಾ ಇಲ್ಲ? ಯಾರು ಹೇಳ್ತಾ ಇಲ್ಲ ಅಂತ? ಎಲ್ಲರೂ ಸಮಾಜದಲ್ಲಿ ಕೆಲವರು ವಾದ ಮಾಡ್ತಾ ಇರೋದು ಹೇಗೆ ಅಂದ್ರೆ ಸೌಹಾರ್ದವಾಗಿರಿ, ಯಾಕೆ ಅದನ್ನ ಮಾಡ್ತಾ ಇದ್ದೀರಿ? ಹಿಂದೂ ಧರ್ಮದಲ್ಲಿ ಸೌಹಾರ್ದತೆಯನ್ನ ಎಲ್ಲರಿಗೂ ಬೆಳೆಸಬೇಕು ಅಂತ ಹೇಳ್ತಾರೆ. ಇದೇ ಸೌಹಾರ್ದತೆಯನ್ನ ಮುಸ್ಲಿಂ ಸಮುದಾಯದವ್ರಿಗೂ ಹೇಳಿ, ಅವರು ಇದನ್ನೆಲ್ಲ ಮಾಡ್ತಾರೆ ಅಂತ ಹೇಳಿ. ನಿನ್ನೆ ಯಾವುದೋ ಒಂದು ವರದಿಯನ್ನು ನೋಡಿದೆ ನಾನು, ಸೌಹಾರ್ದಯುತವಾಗಿ ಮುಸ್ಲಿಂ ಮಹಿಳೆಯರೆಲ್ಲ ಹಿಂದೂ ದೇವಾಲಯಕ್ಕೆ ಬಂದ್ರು, ಇದು ಹಿಂದೂ ಮುಸ್ಲಿಂ ಸೌಹಾರ್ದತೆ ಅಂತ ಹೇಳಿ ಅವರ ದರ್ಗಾಕ್ಕೆ ಬಿಡಕ್ಕೆ ಹೇಳಿ. ಸರ್, ಎಲ್ಲವೂ ಪ್ರಶ್ನೆ ಆಗೋಗಿದೆ ಅಲ್ವಾ? ಹಾಗೆ ಅದಕ್ಕೆ ನಾನು ಹೇಳ್ತಾ ಇರೋದು, ನಮ್ಮ ಶಾಸ್ತ್ರಕ್ಕೆ ಬಾಹಿರವಾದಂತ ವಿಷಯವನ್ನ ನಾನು ಜನರ ಮುಂದೆ ಹೇಳ್ತಾ ಇದ್ದೀನಿ. ಜನರು ತೀರ್ಮಾನವನ್ನು ಮಾಡ್ತಾರೆ. ಅವರನ್ನ ಮಾತು ಹೇಳಿದ್ರು, ನಾವು ರಫ್ ಆಗಿ ಕೆತ್ತನೆ ಮಾಡ್ಕೊಡ್ತೀವಿ, ಇನ್ನು ಫೈನಲ್ ಟಚ್ ಕೊಡುವಂತವ್ರು ಅವ್ರಗಳೇನೆ. ಕರೆಕ್ಟ್, ನಾನು ಅದನ್ನ ಒಪ್ಕೋತಾ ಇದೀನಿ. ಆದ್ರೆ ಈಗ ಇವರು ಮುನ್ನವರು ಹೇಳ್ತಾ ಇರುವಂತದ್ದು, ಆದ್ರೆ ಬೇರೆಯವರು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಆಗ್ಲೇ ನಮಗ್ ವರದಿ ಬಂದಿದೆಯಲ್ಲ. ಈಗ ಇವರು ಅಭ್ಯಾಸಕ್ಕಾಗಿ ಈಗ ನಾನು ರಫ್ ಆಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ 40 ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ಕುಮಾರಣ್ಣ ಅವ್ರು ಹೇಳದ್ಮೇಲೆ 40 ವರ್ಷದಿಂದನೂ ಬರೀ ರಫ್ ಆಗೇ ಮಾಡ್ತಾ ಇದಾರ? ಅದು ಅಭ್ಯಾಸ ಆಗೋದೇ ಇಲ್ವಾ? ತುಂಬಾ ಕಡೆ ಶ್ರೀನಿವಾಸನವರೇ, ನಿಮ್ಗೆ ಗೊತ್ತಿದೆ, ತುಂಬಾ ಕಡೆ ವಿಶ್ವಕರ್ಮದ ಜನಾಂಗದವ್ರು ಸಿಗೋದಿಲ್ಲ. ಕೆತ್ತನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಎಲ್ಲಾ ಕಡೆನೂ ಕೂಡ ಇರೋದಿಲ್ಲ, ಎಲ್ಲಾ ಕಡೆನೂ ಕೂಡ ಕೆತ್ತನೆಯನ್ನ ಮಾಡುವಂತವ್ರು ಇಲ್ಲ. ಯಾರೊಬ್ರು ಕೆತ್ತನೆ ಮಾಡುವಂತ ಸಂದರ್ಭದಲ್ಲಿ ಅವ್ರಿಗೊಂದು ಸ್ಕೆಚ್ ಕೊಡ್ತಾರೆ, ಅವ್ರು ಅದನ್ನ ಕೆತ್ತ ಕೊಡ್ತಾರೆ. ಅವ್ರು ಮುಸ್ಲಿಂ ಅವರಾದ್ರೂ ಆಗಿರ್ಬೋದು, ಹಿಂದೂಗಳೇ ಆಗಿರ್ಬೋದು ಅನ್ನುವಂಥದ್ದು ನಿಮ್ಗೂ ಕೂಡ ಗೊತ್ತಿದೆ ಸರ್. ಈಗ ಧರ್ಮದ ಮೇಲೆ ನಂಬಿಕೆ ಇರುವಂತವ್ರು, ಈಗ ವಿಶ್ವಕರ್ಮ ಜನಾಂಗದವ್ರು ಸಿಗಲಿಲ್ಲ ಅಂತ ಹೇಳಿದ್ರೆ ಧರ್ಮದ ಮೇಲೆ, ಶಿವನ ಮೇಲೆ, ವಿಷ್ಣುವಿನ ಮೇಲೆ ಅಥವಾ ಗಣಪತಿ ಮೇಲೆ ನಂಬಿಕೆ ಇರುವಂತವ್ರು ಮಾಡ್ಕೊಡ್ಲಿ ಬಿಡಿ. ನಾವ್ ಅದನ್ನೇ ಆ ವಾದವನ್ನೇ ಹೇಳ್ತಾ ಇರುವಂತದ್ದು. 40 ವರ್ಷ ಸರ್ವಿಸ್ ಆಯ್ತು ಅಂದ್ರೆ ಅವರೇ ಮಾಡಕ್ ಶುರು ಮಾಡ್ತಾರೆ, ಅಥವಾ 10 ವರ್ಷ ಸರ್ವಿಸ್ ಆಯ್ತು ಅಂದ್ರೆ ಅವರೇ ಮಾಡಕ್ ಶುರು ಮಾಡ್ತಾರೆ. ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು ದೇವರ ಮೇಲೆ ಯಾರಿಗೆ, ಅದು ವಿಷ್ಣುವಿನ ಮೇಲಾಗ್ಲಿ, ಗಣಪತಿ ಮೇಲಾಗಲಿ, ಶಿವನ ಮೇಲಾಗಿರ್ಲಿ, ದುರ್ಗೆ ಮೇಲಾಗಿರ್ಲಿ, ಯಾರಿಗೆ ನಂಬಿಕೆ ಇದೆಯೋ ಅಂತಹ ವ್ಯಕ್ತಿಗಳು ಅದನ್ನ ಮಾಡಬೇಕು. ಧರ್ಮ ವಿರುದ್ಧವಾದಂತವ್ರಿಗೆ ಮಾಡಕ್ ಅವಕಾಶ ಇರುವುದಿಲ್ಲ. ಈಗ ವಿಶ್ವಕರ್ಮ ಜನಾಂಗದವರೇ ಮಾಡ್ಬೇಕದನ್ನ ಫಸ್ಟ್ ಆದ್ಯತೆ. ಹಂಗಿಲ್ಲ ಅಂತ ಹೇಳಿದ್ರೆ ನಮ್ಮ ಹಿಂದೂ ಅವರು ಯಾರಾದ್ರೂ ಮಾಡ್ಲಿ. ಓಕೆ, ಅಲ್ಲ ಮುಸ್ಲಿಮರಿಗೂ ಆ ನಂಬಿಕೆ ಇದ್ರೆ ತಪ್ಪೇನ್ ಸರ್ ಅಂತ ಅಂದ್ರೆ ಸೈಯದ್ ಅವರೇ, ನೀವು ಕೆತ್ತನೆ ಮಾಡುವಂತ ಸಂದರ್ಭದಲ್ಲಿ ಅದೇ ನಂಬಿಕೆ ಮೇಲೆ, ಈಗ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಆ ಪ್ರೀತಿ ಭಕ್ತಿ ಇಟ್ಕೊಂಡೆ ಕೆತ್ತನೆ ಮಾಡ್ತೀರಾ, ಅಥವಾ ಇಲ್ಲ ಇವ್ರು ಕೊಟ್ಟಿದ್ದಾರೆ ಒಂದು ಆರ್ಡರ್ ಕೊಟ್ಟಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಕೆತ್ತನೆ ಮಾಡ್ಕೊಳ್ತಾರೆ? ಅವ್ರು ಏನ್ ಹೇಳಿದ್ರು ಮೊದಲೇ ಕೂಲಿ ಅವ್ರಿಗೆ ಅಂತ ಹೇಳಿದ್ರು, ನಾ ಕೂಲಿ ಮಾಡ್ತಾರೆ. ಇಲ್ಲ ಇಲ್ಲ, ನಾನು ಸಪ್ರೇಟ್ ಹಾಕೊಂಡಿಲ್ಲ ಸರ್, ಸಪ್ರೇಟ್ ನಾವು ಶೆಡ್ ಹಾಕೊಂಡಿಲ್ಲ. ಆದ್ರೆ ನಾವು ಫಸ್ಟ್ ಬಂದು ನಾವು ಫಸ್ಟ್ ಬಂದು ಶ್ರೀಧರಾಚಾರ್ಯ ಹತ್ರ ಕೆಲಸ ಮಾಡಿದ್ವಿ, ಆಮೇಲೆ ಬಸವಾಚಾರ್ಯ ಹತ್ರ, ಆಮೇಲೆ ಪುರುಷೋತ್ತಮಾಚಾರ್ಯ ಹತ್ರ,
ಆಮೇಲೆ ತಿರ್ಗಾ ಇವರು ಮಂಜುನಾಥಾಚಾರ್ಯ ಹತ್ರ ಹಂಗೆ ಕೂಲ್ ಮಾಡ್ಕೊಂಡ್ ಬರ್ತಾರ ಸರ್. ನಾನು ಕೇಳಿ ಸರ್, ಅವ್ರೆ ಹೇಳ್ತಾ ಇರೋದು ಕೂಲಿ ಮಾಡ್ಕೊಂಡು ಬರ್ತಾ ಇರೋದು ಅಂತ ನೀವ್ ಕೇಳಿದ ಪ್ರಶ್ನೆ ಏನು? ನಂಬಿಕೆ ಇಟ್ಕೊಂಡ್ ಮಾಡ್ತಾ ಇದ್ದೀರಾ ಅಂತ. ಇಲ್ಲ, ಅವ್ರ ಹೇಳ್ತಾ ಇರೋದು ಕೂಲಿಗ್ ಮಾಡ್ತಾ ಇದೀನಿ ಅಂತ. ಕೂಲಿಗೆ ನಮ್ಮವ್ರನ್ನೇ ತಗೊಳ್ಳಿ, ಕೂಲಿಗೆ ನಮ್ಮವ್ರನ್ನೇ ತಗೊಳ್ಳಿ. ಅವ್ರಿಗೆ ಅವ್ರಿಗೆ ಸರ್ಕಾರ ವ್ಯವಸ್ಥೆ ಮಾಡ್ಕೊಡ್ಬೇಕು. ಎಲ್ಲ ಸಮುದಾಯದ ಕಲ್ಯಾಣವನ್ನ ನೋಡ್ಬೇಕಾದ್ರೆ ಅದು ಸರ್ಕಾರ ಮಾಡ್ಕೊಡ್ಬೇಕು. ನಾವು ಹೇಳ್ತಾ ಇರೋದು ಸರ್, ನಿಮ್ಮ ಮನವಿ ಸರ್ಕಾರಕ್ಕೆ ಹೋಗುತ್ತಾ? ನಿಮ್ಮ ಅಭಿಯಾನ ಯಾವ ರೀತಿಯಾಗಿ ಸದ್ದು ಮಾಡುತ್ತೆ ಅಂತ. ಥ್ಯಾಂಕ್ ಯು ಸೈಯದ್ ಅವರೇ, ಹಾಗೆ ಶ್ರೀನಿವಾಸನ್ ಅವರೇ ನ್ಯೂಸ್ ಐಟಿನ್ ಜೊತೆ ಮಾತನಾಡಿದ್ದಕ್ಕೆ. ಮತ್ತಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.